ಜಾತಿಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನ ಬೇಡ ದೇವನುಳಿದಾತನೇ ಜಾತ ಸರ್ವಜ್ಞ. ಜಾತಿಯಲ್ಲಿ ದೊಡ್ಡವನು ಈ ಸೌಖಾರ, ಅಧಿಕಾರದಲ್ಲಿ ದೊಡ್ಡವನು ಈ ಸೌಖಾರ, ಅಂತಸ್ತರಿಗೆ ದೊಡ್ಡವನು ಈ ಲಕ್ಕಪ್ಪ ಸೌಖಾರ. ಜಾತಿ ಎಂಬ ವಿಷ ಬೀಜವರ ಎದೆಯಲ್ಲಿ ಇಟ್ಟುಕೊಂಡು ಹುಟ್ಟಿದವರೇ ಈ ಲಕ್ಕಪ್ಪ ಸೌಖಾರ. ಮುಂಜಾನೆ ಎದ್ದ ತಕ್ಷಣ ಬಿಳಿ ದೋತ್ರ ಬಿಳಿ ಅಂಗಿ ಹಾಯ್ಕೊಂಡು ಹಣೆಗೆ 3 ಬತ್ತ ಈ ಬತ್ತಿ ಬಡ್ಕೊಂಡು ಕಟ್ಟಿ ಮೇಲೆ ಕುದುರ್ತೀವಿ ಅಂದ್ರ ನಮಗ ಕೆಲಸ ಇಲ್ಲ ಅಂತ ತಿಳ್ಕೋಬೇಡ್ರಿ. ಮೇಲ್ ಜಾತಿಯವರನ್ನು ಮೆರೆಸುವುದು, ಕೆಳ ಜಾತಿಯವರನ್ನು ತುಳಿಯೋದು ಈ ಲಕ್ಕಪ್ಪ ಸೌಕರ್ನ ಹುಟ್ಟು ಗುಣ. ನನ್ನದೇ ಜಾತಿ ದೊಡ್ಡದು, ನನ್ನದೇ ಜಾತಿ ಶ್ರೇಷ್ಠ, ನನ್ನದೇ ಜಾತಿ ಪವಿತ್ರ ಅಂತ ಹೇಳಕ್ಕ ತಿನ್ನಕ ಖಂಡ ಕೊಡ್ತೀನಿ, ಕುಡಿಯೋಕ ಹೆಂಡ ಕೊಡ್ತೀನಿ. ಪ್ರಸಂಗ ಬಿದ್ರ ಮಗ್ಲಾಗ ಮನ್ಕೊಲಕ ಹೆಣ್ಣು ಕೊಡ್ತೀನಿ. ಆಮೇಲೆ ಇಡೀ ಜೀವನ ಪೂರ್ತಿ ಕೆಳ ಜಾತಿಯವರನ್ನು ಕಾಲಲ್ಲಿ ಹಾಕಿ ತುಳಿತೀನಿ, ತುಳಿಸ್ಕೊಳಕಬೇಕು. ನೀವು ಕೆಳ ಜಾತಿಯವರು ಯಾವತ್ತಿದ್ದರೂ ಕೆಳಗ ಇರಬೇಕು, ಈ ಮೇಲ್ ಜಾತಿಯವರು ಯಾವತ್ತಿದ್ರೂ ಮೇಲೆ ಇರಬೇಕು. ಇದು ಈ ಲಕ್ಕಪ್ಪ ಸೌಖಾರ್ನ ಸಾಮ್ರಾಜ್ಯ. ಮಲ್ಲಪ್ಪ, ಮಲ್ಲಪ್ಪ, ಈ ಊರಿನಲ್ಲಿ ನಾನೇ ದೊಡ್ಡ ಸೌಕರ್ಯ ಅಂತ ಸೊಕ್ಕಿನಿಂದ ಬೆಳೆಯುತ್ತಿರುವ ಬಟ್ಟಿ ಮಗನೇ, ನಿನಗೆ ಈ ಊರಿನ ಜನತೆ ಮುಂದೆ ಅಪಮಾನ ಮಾಡಿಸಿ ಈ ಊರಿನ ಜನತೆ ಮುಂದೆ ನಾನೇ ಪುಡಾರಿ ಗಂಡು ಮಗನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಗಂಡನೇ ಲಕ್ಕಪ್ಪ ಸೌಖಾರನೇ ಅಲ್ಲ. ಬಾಳ್ಯ, ಏ ಕಾರ್ಭಾರಿ ಬಾಳ್ಯ, ಒದರದ್ರೇನ್ರಿ ಸಾವ್ಕಾರ? ಹೇಳ್ರಿ ಸಾವ್ಕಾರ. ಈಗ ಏ ಮಗನ ಕಾರ್ಭಾರಿ, ಹೇಳ್ರಿ. ಇವತ್ತು ಮುಂಜಾನೆ ಮರಿ ಹೊರಗೆ ಬರೋದ್ರೊಳಗ ಒಂದು ಹೊಸ ಕೊಡ ಗಂಟೆ ಬಿತ್ತಲೆ ಮಗನ. ಇವತ್ತ ಮುಂಜಾನೆ ಹೊಸ ಕೊಡ ಗಂಟು ಬಿದ್ದದಂದ್ರ ಸಾವ್ಕಾರ, ಆ ಕೊಡ ಏನ ಖಾಲಿ ಇತ್ತು ಏನು ತುಂಬಿಕೊಂಡು ಹೊಂಟಿದ್ರಿ? ಕಾರ್ಭಾರಿ, ಖಾಲಿ ಕೊಡ ತುಂಬಿಕೊಳ್ಳಕ್ಕ ಬಾವಿ ಕಡೆಗೆ ನಡೆದಿತ್ತಲೇ ಮಗನ. ಖಾಲಿ ಕೊಡ ಬಾವಿ ಕಡೆ ಹೊಂಟಿದ್ರಿ ಆ ಸಾವ್ಕಾರ? ಕೆಲಸ ಆಗಲ್ರಿಪ್ಪ ಸಾವ್ಕಾರ. ಎದುರಿಗೆ ಬಂದ್ರು ತುಂಬಿದ ಕೊಡನೇ ಬರ್ಬೇಕು ಅಂದ್ರ ಸುಬಜ್ಜಿ ನನಗ ದಾರಿ ಇರ್ತದ್ರಿ ಸಾವ್ಕಾರ. ಏ ಮಗನ, ಕೊಡ ಅಂದ್ರ ನೀರು ತುಂಬ ಕೊಡ ಅಲ್ಲಲೇ ಮಗನ ಬಾಳ್ಯ. ಕೊಡ ಅಂದ್ರ ನೀರು ತುಂಬ ಕೊಡ ಅಲ್ಲ. ತತ್ತು ಸೊಳೆ ಮಗನ, ಇಂಥ ಸಣ್ಣ ಸಣ್ಣ ವಿಷಯಗಳು ಬಿಚ್ಚಳಬೇಕೇನೋ ಅಯೋಗ್ಯ ನಿನಗ. ನನ್ನ ಹತ್ರ ಇದ್ದು ನೀನ್ ಏನು ಕಲಿಲ್ಲ ಮಗನ. ಹೊಸ ಕೊಡ ಅಂದ್ರ ತಿಳಿದ್ರಿ ಸಾವ್ಕಾರ. ನಿನಗೆ ಏನು ತಿಳಿತು ಅನ್ನುವುದು ಮೊದಲು ಬಿಚ್ಚಳ ಮಗನ. ಸಾವ್ಕಾರ, ಈ ಊರಾಗ ಹೊಸ ಕೊಡ ಅಂದ್ರ ಈ ಊರಾಗ ಹೊಸದಾಗಿ ನಡಿಲಕ್ಕ ಬಂದ ಯಾರ ಮನೆಗಾರ ಹೆಣ್ಣಾಗಿರ್ಬೇಕು, ಅದರ ಮ್ಯಾಗ ನಿಮ್ಮ ಕಣ್ಣದ ಇಟ್ಟಿರ್ಬೇಕು ಅಲ್ಲೇನ್ರಿ ಸಾವ್ಕಾರ? ಶಭಾಷ್ ಮಗನ, ಶಭಾಷ್. ಬಾಳ್ಯ, ಹೇಳ್ರಿ ಸಾವ್ಕಾರ. ಅದು ಯಾರ ಮನೆ ಕೊಡ ಅನ್ನುವುದು ಪತ್ತೆ ಹಚ್ಚು ಮಗನ ಮೊದಲ. ಸಾವ್ಕಾರ, ಏನು ಕೊಡ ಸುದ್ದಿ ತಲೆಗೆ ಹಾಕೊಳಕೋಬಿಡ್ರಿ ನೀವು. ಕೊಡ ಸುದ್ದಿ ತಲೆಗೆ ಹಾಯ್ಕೊಂಡ್ರಿ ಈ ಊರಾಗ ನಿಮಗೆ ಯಾಕ್ರಿ ಸಾವ್ಕಾರ? ನನಗೆ ಬದಲತ್ತಾರ್ರಿ ಕತ್ತಿ ಗೊತ್ತಂಗ. ಏ ಮಗನ ಕಾರ್ಭಾರಿ, ಕಾಡಿಂದ ಬಂದ ಹಣ್ಣಾಗಲಿ ನಾಡಿಗೆ ತಂದ ಹಣ್ಣಾಗಲಿ ಕಚ್ಚಿ ತಿನ್ನುವುದು ಈ ಲಕ್ಕಪ್ಪ ಸೌಕರ್ನ
ಖಾಯಂ ಚಟ ಮಗನ. ನಿಮ್ಮ ಕಾಯಮ ಒದಿಸ್ಕೋ ಚಟ ರೀ. ಒದಿಸಿಕೊಳ್ಳುವ ಚಟ ಲೋ ಮಗನ ಬಾಳ. 16 ತುಂಬಿದ ಹರಿಯದ ಕೂಡ ನೋಡುವ ಚಟ. 16 ತುಂಬಿದ ಹರಿಯದ ಕೂಡ ನೋಡುವ ಚಟ. ಈ ಲಕ್ಕಪ್ಪ ಸಾವುಕಾರ ಎದುರು ನಿಲ್ಲುವ ಗಂಡಸ ಯಾವುದಲ್ಲೇ ಮಗನ ಈ ತೋಳ್ನೂರಾಗ. ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ತೀರಿ ಸಾವುಕಾರ? ಹೊರಗಿನ ಕೊಡ ನೋಡಿ ಮರೀಗಿ ಸಾಯಕಿತ್ತ ಮೊದಲ ನೀವು ಮನೆಯಾಗಿನ ಕೊಡದಾಗಿ ನೀರು ಕುಡ್ಕೋ ಅಂತಿದ್ದು ಬಿಟ್ರ ಊರಾಗ ನಿಮಗೂ ಕಿಮ್ಮತ್ತ ನನಗೂ ಆರಾಮಲ್ಲೇನ್ರಿ ಸಾವುಕಾರ? ಬಾಳ ನೀ ಹೇಳದಾಗ ಮಗನ ಮನೆಯಾಗಿನ ಅಡಿಗೆ ಎಷ್ಟೇ ಅಂದವಾಗಿದ್ರು, ಎಷ್ಟೇ ಚಂದವಾಗಿದ್ರು, ಎಷ್ಟೇ ಸುಗಂಧ ಬೀರಿದ್ರು ಮಗನ, ಅದು ಊಟಕ್ಕಷ್ಟೊಂದು ಸ್ವಾದ ಬರಂಗಿಲ್ಲ ಲೇ ಮಗನ. ನೀವನ್ನಂದ್ರೆ ಬರಾಬರಿದ್ರಿ ಸಾವುಕಾರ. ಸೈರಾದನ ಹೊರಗಿನ ಹುಲ್ಲಿಗೆ ಬಾಯಿ ಹಾಕಿ ಹೊಡಿಸ್ಕೊಳ್ಳೋ ಚಟ ಇತ್ತಂದ್ರೆ ಏನ್ ಮಾಡಕ್ ಬರ್ತದ? ಹೊಡ್ರಿ. ಏನಂದ್ಯೋ ಮಗನ ಕಾರ್ಭಾರಿ? ದನ ರೀ ಅಂದ್ರ ನಾನು ಈ ಊರಾಗ ಸೈರ್ಯತನ ಏನೋ ಮಗನ? ಎಂತದ್ರಿ ಸಾವುಕಾರ ಮಾತಾ? ನೀವು ಸೈರಾದನ ಹತ್ತಿರ್ಬೇಕೇನ್ರಿ ನಾ ಸಾವುಕಾರ? ಸಜ್ಜನ್ರ ದನ ರೀ, ದೊಡ್ಡ ವ್ಯಕ್ತಿ ಇದ್ರಿ ಸಾವುಕಾರ ಈ ಊರಾಗ. ಶಭಾಷ್ ಮಗನ ಬಾಳ, ಶಭಾಷ್. ಬಾಳ ಹೇಳ್ರಿ ಸಾವುಕಾರ. ಕಣ್ಣಿಟ್ಟ ಹೆಣ್ಣಿಗೆ ಎಂದು ಬಿಟ್ಟವನಲ್ಲ ಈ ಲಕ್ಕಪ್ಪ ಸಾವುಕಾರ. ಕಣ್ಣಿಟ್ಟರೆ ನಿನ್ನಂತ ಹೆಣ್ಣುಗಳಿಗಾಗಿ ಮುಟ್ಟಿ ಚಟ ತೀರಿಸಿಕೊಳ್ಳದೆ ಬಿಡಲಾರನು. ಆ ತುಂಬಿದ ತುಟಿಗಳಿಗೆ ಚುಪ್ಪೆಂದು ಚುಂಬನ ಕೊಡಬೇಕಾದರೆ ಅದು ಈ ಲಕ್ಕಪ್ಪ ಸಾವುಕಾರನಿಗೆ ಮಾತ್ರ ಸಾಧ್ಯ ಮಗನ ಕಾರ್ಭಾರಿ. ಹೇಳ್ರಿ. ಆದ್ರ ನಾ ಏನ್ ಮಾಡ್ಬೇಕಂದ್ರ ಮನೆಯಾಗಿನ ಕಡ ಎಷ್ಟೇ ಪ್ರಯತ್ನ ಮಾಡಿದ್ರು ಧಕ್ಕೆ ಆಗಲಕತ್ತವಲ್ಲೋ ಮಗನ, ಏನ್ ಮಾಡ್ಬೇಕು? ಸಾವುಕಾರು ನಿಮ್ಮ ಕೈಯಾಗ ಒಟ್ಟ ಹೆಣ್ಣೆ ದಕ್ಕಲಾಗ್ಯಾವ. ನಾನು ಹುಡುಕ್ಯಾಡಿದ್ರ ಈ ಊರಾಗ ಒಂದು ಕನ್ಯೆ ಸಿಗಲಾಗ್ಯಾವ್ರಿ ಸಾವುಕಾರ. ಇಬ್ಬರು ನಸೀಬ್ ಹೆಂಗದ ಗೊತ್ತೇನ್ರಿ? ಬಾಳ ಖೋಡದ ಬಿಡ್ರಿ. ಏ ಮಗನ ಕಾರ್ಭಾರಿ, ಹೌರಿ. ನಸೀಬ್ ಚಲೋ ಇಲ್ಲ, ಹಣಿ ಬರ ಚಲೋ ಇಲ್ಲ ಅಂತ ಹೇಳಿ ಯಾರೇ ಕೈ ಕಟ್ಕೊಂಡು ಕೊಡ್ತಾರೇನೋ ಮಗನ ಬಾಳ. ಈ ಲಕ್ಕಪ್ಪ ಸಾವುಕಾರ ಒಮ್ಮೆ ಕೈ ಮಾಡಿ ಕರೆದ್ನಂದ್ರ ಆ ಅಮರಾವತಿಯ ಪಟ್ಟಣದಿಂದ ಇಂದ್ರ ರತಿಗಳು ಬರ್ತಾರ, ಎನ್ನ ಬಿಷ ಅಪ್ಪಗೇನೋ ಅಪ್ಪಲು ಅಂದಾಗ ಹೆಣ್ಣಿಗೆನ ಬರಾಯಿತಲೇ ಮಗನಿಗೆ ಈ ನಾಡಿನೊಳಗ. ಸ್ವಲ್ಪ ಸಮಾಧಾನದಾಗಿರು. ನನಗ ನಿನಗ ನೋಡಿ ಎಲ್ಲರ ಗಚ್ಚಿ ಮಾಡ್ಕೊಂಡು ಬಿಡಮು, ಅಲ್ಲಿ ತನಕ ಸ್ವಲ್ಪ ತಡ್ಕೊ ಮಗನ. ಏನು ತಡ್ಕೊತೀರಿ ಸತ್ತರ? ತಡ್ಕೊಂಡು ಮಿಡಿಗೆ ಸಾಯೋದು ಒಂದೇ ಬಾಕಿ ಇರೋದು ಬಿಡ್ರಿ ನೀವ. ಏ ದಡ್ಡನ ಮಗನ, ಹಿಂಗ್ಯಾಕ ಮಾತಾಡಕತ್ತಿದ್ರೆ ಮಗನ ಬಾಳ. 60 ವರ್ಷ ಆಗಿ ಎಲ್ಲಾ ಮುಗಿಸುತ್ತ ಮುದುಕ್ರಂಗ ಮಗನ ಈಗ ಹರಕ ಬರ್ಲಾಕತ್ತಿದೆ. ಹೆಂಗಿರ್ಬೇಕು ನನ್ನ ಕೈಯಾಗಂದ್ರ ನಾವಿಬ್ರು ಹೊಂಟ ರಸ್ತಾ ಬಿಡಿಸಬೇಕು ಈ ತೋಳವ್ರಿಗಿನ ಜನ. ಸಾವುಕಾರ ರಸ್ತಾರ ಇನ್ನೊಂದ್ ತೊಡದಿಂದ ಊರೇ ಬಿಡಿಸ್ತಾರ್ರಿ. ಯಾಕಂದ್ರ ಅಷ್ಟು ಅಜ್ಜ ಆಗಿವ್ ನಾವು ಊರಾಗ. ಯಾಕಂದ್ರ ನಿಮ್ಮ ಹೊಲಸರ ಹಚ್ಚಿಗ್ರಿ ಸಾವುಕಾರ. ಏ ಏನಂದೋ ಕಾರ್ಭಾರಿ? ನೀವ್ ಅನ್ನೋದು ಬರಾಬರಿ ಆದ ಅಂದ. ಶಬಾಷ್. ಬಳ ಹೇಳ್ರಿ ಸಾವುಕಾರ. ಈ ಲಕ್ಕಪ್ಪ ಸಾವುಕಾರನ ಮಾತಿನಂಗ ಯಾರು ನಡೆಯಲ್ಲ, ಅವ್ರು ಈ ತೋಳ್ನೂರಾಗ ಉಳಿಯಲ್ಲ ಮಗನ. ಬಳ ಹೇಳ್ರಿ. ಇವತ್ ಏನು ನೋಡಿಲ್ಲ ಆ ಹೆಣ್ಣು, ಹಾ ರೀ. ಏನು ಅವಳ ಬೆಡಗು, ತಾವರೆ ಅಂತ ಕಣ್ಣುಗಳು, ಗಿರಿ ನವಿಲಗಳ ಕರೆಯಂತೆ ಕಂಗೊಳಿಸುತ್ತಿದ್ದವು ಅವರ ಕೇಶರಾಶಿಗಳ ಕಂಪನ. ತಲೆನೇ ಕೆಡಿಸ್ಕೊಂಡ್ ಬಿಟ್ರಿ ಅವರು. ಮುಡಿಗೆ ಮಲ್ಲಿಗೆಯನ್ನು ತೊಟ್ಟು, ಹಣೆಗೆ ಕುಂಕುಮವನಿಗಿಟ್ಟು, ಜರತಾರ ಸೀರೆಯನ್ನು ತೊಟ್ಟು ವಯ್ಯಾರದಿಂದ ಬರುತ್ತಿರುವ ಭಂಗಿ ನೋಡಿದರೆ ಆ ನವಿಲು ನೈದಲೆ ಕೂಡ ನಾಚೆ ತಟ್ಟೆಂದು ತಲೆ ಬಳ. ಎಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ ಮಗ. ಆ ಹೆಣ್ಣ ನನ್ನ ತಲೆಯೊಳಗೆ ನಟ್ಟದ ಮಗನ. ಇವತ್ತು ಬೆಳಗ್ಗೆಯಿಂದ ಮನಸ್ಸಿಗೆ ಸಮಾಧಾನ ಇಲ್ಲ. ಕಾಯ ಹಾಕಿ ಬರೋಣ. ಕಾಯ ಹಾಕಿದ್ದಾಗಲೇ ಈ ಕಾಯ ಸುದ್ದಿರ್ತದ ಮಗನ. ಸಾವುಕಾರ ಆ ಕೊಡ ಈ ಕೊಡ ತಲೆ ಚಿಟ್ಟಿಡ್ಸೋಗಿರಿ, ಒಂದು ಹಾಕಿ ಬಿಟ್ರ ಬರಾಬರಿ ಆತರಿ. ನಡ್ರಿ ನಾವು